ಹಲೋ ಗಾಯ್ಸ್, ನಾನಿವತ್ತು ನೋಡಿರೋ ಮೂವಿ ಬಂದು ಅದರ ಕಂಪ್ಲೀಟ್ ರಿವ್ಯೂ ಇಲ್ಲಿದೆ. ನಾನು ಈ ಮೂವಿ ನೋಡೋಕ್ಕಿಂತ ಮುಂಚೆ ನನಗೇನು ಫಸ್ಟ್ ಇಂಪ್ರೆಷನ್ ಇತ್ತು ಟ್ರೈಲರ್ ನೋಡ್ಬಿಟ್ಟು ಅಂದರೆ, ಟ್ರೈಲರು ನಾನೇನು ತುಂಬ ಇಂಪ್ರೆಸಿವ್ ಅಂತಲೂ ಹೇಳಲಿಲ್ಲ. ಏನೋ ಓಕೆ, ಒಂದು ರೇಂಜಿಗೆ ಒಂದು ಟ್ರೈಲರ್ ನೋಡಿದೆ. ರಾಧು ನಾಗಚೈತನ್ಯ ಅವರು ಒಂದಂತೂ ತುಂಬ ದಿವಸ ಆದಮೇಲೆ ಒಂದು ಮೂವಿ ಟ್ರೈಲರ್ ನೋಡಿದ್ದು ನಾನು. ಅದು ಓಕೆ, ಒಂದು ಡೀಸೆಂಟ್ ಟ್ರೈಲರು, ಮೂವಿ ಏನಿರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ಸ್ ಏನು ತುಂಬ ಹೈ ಮಾಡೋ ಅಂಥ ಟ್ರೈಲರ್ ಏನು ಇರಲಿಲ್ಲ. ನನಗೆ ಆ ರೇಂಜಿಗೆ ಈ ಮೂವಿ ಮೇಲೆ ಎಕ್ಸ್ಪೆಕ್ಟೇಷನ್ಸು ಇರಲಿಲ್ಲ. ನಾನು ಇದು ಪರ್ಸ್ನಲಾಗಿ ನನ್ನ ಫ್ರೆಂಡ್ನೇ ಕರ್ಕೊಂಡೋಗಿದ್ದು. ನನಗೆ ಈ ಮೂವಿ ರಿಲೀಸ್ ಆಗಿದೆ ಅಂತಲೂ ಗೊತ್ತಿರಲಿಲ್ಲ ಕರೆಕ್ಟಾಗಿ. ನಮ್ಮ ಫ್ರೆಂಡು ಫೋನ್ ಮಾಡಿ ಬಾ ಹೋಗೋಣ ಅಂತ ಹೇಳಿದ್ದಕ್ಕೆ ಹೋಗಿದ್ದು. ನನಗೆ ಡೈರೆಕ್ಟರ್ನ ಬಗ್ಗೆ ಗೊತ್ತಿತ್ತು, ಆದರೆ ಈ ಮೂವಿ ಇವರೇ ಡೈರೆಕ್ಟ್ ಮಾಡಿದ್ದು ಅಂತಲೂ ಗೊತ್ತಿಲ್ಲ. ವಿಕ್ರಮ್ ಕುಮಾರ್ ಅವರು ಒನ್ ಆಫ್ ದ ಬೆಸ್ಟ್ ಡೈರೆಕ್ಟರ್ಸ್ ಅವರು ತೆಲುಗಲ್ಲಿ. ನಾನು ಆಮೇಲೆ ಮೂವಿ ನೋಡಿದ ಮೇಲೆ ಏನಂತೂ ಏನನ್ನಿಸ್ತು ಅಂತ ನಿಮ್ಗೆ ತಿಳಿಸ್ತೀನಿ. ಇನ್ನು ಈ ಮೂವಿ ಸ್ಟೋರಿ ನೋಡೋದಾದರೆ, ಸ್ಟೋರಿ ಮಾತ್ರ ನಾನು ಏನೇನೋ ಅಂದ್ಕೊಂಡಿದ್ದೆ. ಏನಿರೋದು ಗುರು ಥ್ಯಾಂಕ್ ಯು ಅಂತ ಟೈಟ್ಲ್ ಇಟ್ಬಿಟ್ಟು ಏನಿರೋದು ಸ್ಟೋರಿ ಅಂದ್ಕೊಂಡೇ ಇದ್ದೆ. ಆ ಥ್ಯಾಂಕ್ ಯು ಅನ್ನೋ ವರ್ಡಿಗೆ ಜಸ್ಟಿಫಿಕೇಷನ್ ಅಂತೂ ಕೊಟ್ಟಿದ್ದಾರೆ. ಲಿಟ್ರಲಿ ಆ ಥ್ಯಾಂಕ್ ಯು ಅನ್ನೋ ಹೆಸರಿಗೆ ವರ್ತ್ ಅಂತ ಹೇಳ್ಬೋದು. ಆ ರೇಂಜಿಗೆ ಸ್ಟೋರಿ ಮಾಡಿದ್ದಾರೆ. ಬೇಸಿಕ್ಲಿ ಮೈನ್ ಟೈಟ್ಲೆಲ್ಲ ಸ್ಟೋರಿ ಇದೆ, ಅದೇ ಸ್ಟೋರಿ ಆ್ಯಕ್ಚುಲಿ ಥ್ಯಾಂಕ್ ಯು ಅನ್ನೋದೇ. ನೀವು ಎಂಥ ಸಕ್ಸಸ್ಫುಲ್ ಹ್ಯೂಮನ್ ಬೀಯಿಂಗ್ ಆದರೂ, ಎಂಥ ನಿಮಗೆ ರಿಚ್ ಪೀಪಲ್ ಎಂಥ ರಿಚ್ನೆಸ್ಗೆ ಹೋದ್ರೂ, ನೀವು ಒಂದು ಮಿಡ್ಲ್ ಕ್ಲಾಸ್ ಅಥವಾ ಲೋವರ್ ಲೆವೆಲಿಂದ ಹೈ ಲೆವೆಲಿಗೆ ಹೋದಾಗ ಸಕ್ಸಸ್ನ ನೀವು ಹೆಡ್ಡಿಗೆ ತೊಗೊಂಡು ಹೆಡ್ ವೇಟ್ ಜಾಸ್ತಿಯಾಗಿ ಯಾವತ್ತೂ ಅಷ್ಟೇ ಒಂದು ಸಕ್ಸಸ್ ಬಂದ ಮೇಲೆ ಆ ಬಂದಿರೋ ರೂಟ್ನ ನಾವು ಯಾವತ್ತೂ ಮರಿಬಾರ್ದು ಅನ್ನೋದೇ ಈ ಮೂವಿ ಬೇಸಿಕ್ ಕಾನ್ಸೆಪ್ಟು. ಅದರಲ್ಲಿ ಹೀರೋಗೆ ತುಂಬ ಸಕ್ಸಸ್ಫುಲ್ ಆಗ್ತಾನೆ, ಅದು ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ ಒಂದು ಸಾಂಗಲ್ಲೇ ಸಕ್ಸಸ್ಫುಲ್ ಆಗಿಬಿಡ್ತಾನೆ. ಅದು ಅವನಿಗೆ ತುಂಬ ತಲೆಗೇರಿ ಹೆಡ್ ವೇಟ್ ಜಾಸ್ತಿಯಾಗಿ ಒಂಥರ ಅವ್ನ ಸುತ್ತಮುತ್ತನಿರೋ ಪೀಪಲ್ನೆಲ್ಲ ಕಳ್ಕೊಳ್ತಾ ಹೋಗ್ತಾನೆ. ಆದರೆ ಅವನು ಅದೇ ಅವ್ನು ಬಂದಿರೋ ಜರ್ನಿನ ಯಾವತ್ತೂ ಮರಿಬಾರ್ದು ಅಂತ ಅವ್ನಿಗೆ ಅದಂತೂ ಗೊತ್ತಾಗ್ತಿರಲ್ಲ. ಅದು ಹೀರೋಯಿನಿಂದ ಗೊತ್ತಾಗುತ್ತೆ. ತಿರ್ಗಾ ಅವ್ನು ರಿಲೀವ್ ಮಾಡ್ತಾನೆ ಆ ಮೊಮೆಂಟ್ಸ್. ಆ ಸಕ್ಸಸ್ಸಿಗೆ ಕಾರಣ ಆಗಿದೆ ಅಂತವ್ರು ಎಷ್ಟೊಂದು ಜನ ಇರ್ತಾರೆ, ಆದರೆ ಅವ್ನಿಗೆ ಗೊತ್ತಿರೋಲ್ಲ. ಆ್ಯಕ್ಚುಲಿ ಅದು ಒಂಥರ ಬಟರ್ಫ್ಲೈ ಎಫೆಕ್ಟ್ ಇದ್ದಂಗೆ. ನಾವು ಈಗ ಸಣ್ಣ ವಯಸ್ಸಲ್ಲಿ ಎಲ್ಲೋ ಏನೋ ಒಂದು ನಡೆದಿರೋ ಘಟನೆಯಿಂದ ಈಗ ನಮ್ಮದು ಈಗಿರೋ ಪೊಸಿಷನ್ ಇರುತ್ತಲ್ಲ, ಅದು ಚೇಂಜ್ ಆಗಿರುತ್ತೆ. ಅದು ನಮಗೂ ಗೊತ್ತಾಗಲ್ಲ, ಅದನ್ನು ರಿಲೀವ್ ಮಾಡಬೇಕು. ಅದು ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನಮಗೆ ಗೊತ್ತಾಗುತ್ತೆ ಇವರೆಲ್ಲ ನಮ್ಮ ಲೈಫಲ್ಲಿ ಪಾರ್ಟ್ ಆಗಿದ್ದಾರೆ ಸಕ್ಸಸ್ಸಿಗೆ ಅಂತ ರಿಲೀವ್ ಮಾಡಿ ಅವ್ರಿಗೆಲ್ಲ ಒಂದು ಥ್ಯಾಂಕ್ಸ್ ಹೇಳೋದೇ ಹೋಲ್ ಜರ್ನಿನೇ. ಥ್ಯಾಂಕ್ಸ್ ಹೇಳೋ ಜರ್ನಿನೇ ಈ ಮೂವಿ ಥ್ಯಾಂಕ್ ಯು. ಸ್ಟೋರಿ ಅಂತೂ ನನಗೆ ತುಂಬ ಸಖತ್ ಇಷ್ಟ ಆಯಿತು, ಒಳ್ಳೆ ಇಂಪ್ರೆಸಿವ್ ಸ್ಟೋರಿ ಅಂತ ಅನ್ನಿಸ್ತು. ರೀಸೆಂಟ್ ಟೈಮ್ಸಲ್ಲಿ ಈ ಥರ ಸ್ಟೋರಿ ಮಾಡಿ ಒಂದು ಆ್ಯಕ್ಚುಲಿ ನನಗನ್ಸ್ದಂಗೆ ಒಂದು ರಿಸ್ಕ್ ಅಂತಲೇ ಅನಿಸುತ್ತೆ ಈ ಮೂವಿ. ಯಾಕಂದರೆ ಈ ಥರ ಸ್ಟೋರಿಗಳು ತುಂಬ ಎದುರುತ್ತಾರೆ ಮಾಡೋಕ್ಕೂ. ಯಾಕಂದರೆ ಇದು ಕಮರ್ಷಿಯಲ್ ಮೂವಿ ಅಲ್ಲ, ನಿಮಗೆ ಕಮರ್ಷಿಯಲ್ ಎಲಿಮೆಂಟ್ಸ್ ಇಲ್ಲ. ಒಟ್ಟಿನಲ್ಲಿ ಜನ ಬಂದು ನೋಡಬೇಕು ಅಂದರೆ ಕಮರ್ಷಿಯಲ್ ಎಲಿಮೆಂಟ್ಸು, ಆಮೇಲೆ ಈಗ ಔಟ್ಸೈಡರ್ಸು ಅಂಥ ಕಡೆ ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ ಇದ್ದರೆ ತುಂಬ ಅಟ್ರ್ಯಾಕ್ಟಿವ್ ಆಗಿರುತ್ತೆ ಇಂಥ ಮೂವಿ. ಯಾಕಂದರೆ ಫೀಲ್ ಇರುತ್ತಲ್ಲ ಅದಕ್ಕೇ ನೋಡಬೇಕು. ಅದು ನನಗೆ ಬೇಸಿಕಲಿ ಅದಕ್ಕೇ ಇಷ್ಟ ಆಗಿದ್ದು. ಸ್ಟೋರಿ ತುಂಬ ಚೆನ್ನಾಗಿ ಬರೆದಿದ್ದಾರೆ, ಅದೇ ಒನ್ ಆಫ್ ದ ರೀಸನ್ ನೀವು ಹೋಗಿ ನೋಡಬೇಕು ಅಂದರೆ. ಇನ್ನು ಈ ಮೂವಿ ಹೈಲೈಟ್ಸ್ ನೋಡೋದಾದರೆ, ಹೈಲೈಟ್ಸ್ ಅಂದರೆ ಮೇನ್ ಬೇಸಿಕಲಿ ಸ್ಟೋರಿನೇ. ಸ್ಟೋರಿ ಅಂತೂ ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ಆಗಲೇ ಹೇಳ್ದಂಗೆ ಸ್ಟೋರಿ ಒನ್ ಆಫ್ ದ ಟಾಪ್ ನಾಟ್ ಸ್ಟೋರಿ. ಒಂದು ಸಕ್ಸಸ್ ಜರ್ನಿಯಲ್ಲಿ ಯಾರ್ಯಾರು ಯಾರ್ಯಾರು ಪಾರ್ಟ್ ಇದೆ ಅವ್ರದ್ದು, ಅವ್ರಿಗೆ ಗೊತ್ತಿಲ್ಲದಂಗೆ ಯಾರ್ಯಾರು ಎಷ್ಟೊಂದು ಜನ ಅವ್ರದ್ದು ಸಕ್ಸಸ್ಸಿಗೆ ಕಾರಣ ಆಗಿರ್ತಾರೆ, ಅವ್ರಿಗೆ ಒಂದು ಥ್ಯಾಂಕ್ಸ್ ಹೇಳೋ ರೂಪನೇ ಈ ಸ್ಟೋರಿ. ಪ್ಲಸ್ಸು ಆಮೇಲೆ ಸಕ್ಸಸ್ಫುಲ್ ಆದಮೇಲೆ ನಾವು ಬಂದಿರೋ ಜರ್ನಿನ ಮಾತ್ರ ಮರಿಬಾರ್ದು. ಎಲ್ಲಿದ್ವಿ, ಎಲ್ಲಿಂದ ಸ್ಟಾರ್ಟ್ ಆದ್ವಿ ನಾವು ಅನ್ನೋದನ್ನು ಮರೆತರೆ ಆ ಸಕ್ಸಸ್ಸಿಗೆ ಅರ್ಥನೇ ಇಲ್ಲ ಅಂತ ಒಂದು ಸಿಂಬಾಲಿಕ್ಕಾಗಿ ಚೆನ್ನಾಗಿ ತೋರಿಸಿದ್ದಾರೆ. ಅದೊಂದು ಹೈಲೈಟ್ ಅಂತ ಹೇಳ್ತೀನಿ ಮೂವಿದು. ಇನ್ನೊಂದು ಹೈಲೈಟ್ ಅಂದರೆ ನಾಗಚೈತನ್ ಅವ್ರ ಆ್ಯಕ್ಟಿಂಗ್ ಗುರು. ಈ ಮೂವಿಲಿ ಒಂಥರ ಸಟಲ್ ಪರ್ಫಾರ್ಮೆನ್ಸು, ಯಾವ ಥರ ಅಂದರೆ ರಿಯಲಿಸ್ಟಿಕ್ಕಿಗೆ ತುಂಬ ಒಂಥರ ನ್ಯಾಚುರಲಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಬೇಸಿಕ್ಲಿ ಹಳೆ ಮೂವೀಸಲ್ಲೆಲ್ಲ ನೋಡಿದ್ರೆ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿದೆ ಅವ್ರದ್ದು. ಇದರಲ್ಲ ನನಗೆ ಗೊತ್ತಿರೋಂಗೆ ಸಟಲ್ ಆ್ಯಕ್ಟಿಂಗು, ಬೇರೆದ್ರಲ್ಲಿ ಸ್ವಲ್ಪ ಅಗ್ರೆಷನ್ ಅನ್ನೋ ಇರೋದು. ಇದ್ರಲ್ಲಿ ಜಾಸ್ತಿ ಅಗ್ರೆಸಿವು ಇಲ್ಲ, ಏನಿಲ್ಲ. ಆಮೇಲೆ ಕಮರ್ಷಿಯಲ್ ಫೈಟ್ಸ್ ಅಂಥವೆಲ್ಲ ಏನಿಲ್ವೇ ಇಲ್ಲ. ಡೀಸೆಂಟ್ ಲವ್ ಸ್ಟೋರೀಸ್ ಇದೆ ಒಂದೆರಡು. ಆಮೇಲೆ ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲೂ ಇಲ್ದಿರೋ ಕಾರಣ ನಿಮಗೆ ಅವ್ರ ಪ್ರೀ ಪ್ಯೂರ್ ಆ್ಯಕ್ಟಿಂಗ್ ಕಾಣುತ್ತೆ. ಅದು ಇನ್ನೊಂದು ಹೈಲೈಟ್ ಈ ಮೂವಿದು. ಆಮೇಲೆ ಇನ್ನೊಂದಂದರೆ ಮೇಕಿಂಗು ಗುರು. ಮೇಕಿಂಗು ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಗೆ ಆಲ್ಮೋಸ್ಟ್ ಬೋರ್ ಹೊಡೆಯಲ್ಲ. ಬೋರ್ ಹೊಡೆಯೋ ಸ್ಟೇಜಿಗೆ ಕರೆಕ್ಟಾಗಿ ಒಂದು ಕಟ್ ಮಾಡ್ತಾರೆ, ಇಂಟರ್ವಲ್ ಕೊಟ್ಟಿದ್ದರು.
ನೆಕ್ಸ್ಟು ಇನ್ನು ನೆಕ್ಸ್ಟ್ ಸೆಕೆಂಡ್ ಆಫ್ ಆಲ್ ಅಷ್ಟೇ ಕ್ಲೀನಾಗಿ ಸ್ಟೋರಿ ಎಲಾಬ್ರೇಟ್ ಆದಮೇಲೆ ಕ್ಲೀನಾಗಿ ಹೊಟ್ಟೋಗುತ್ತೆ. ಅನ್ಸ್ದಂಗೆ ಎಲ್ಲೂ ಬೋರ್ ಹೊಡಿಲಿಲ್ಲ, ಆರಾಮಾಗೆ ಈಸಿಯಾಗಿ ಹೊಟ್ಟೋಗುತ್ತೆ ಮೂವಿ. ಅದೊಂದು ಪ್ಲಸ್ ಪಾಯಿಂಟು ಆ್ಯಕ್ಚುಲಿ ಮೂವಿದು. ಪ್ಲಸ್ ಈ ಮೂವಿ ವಿಜುವಲ್ಸು ಯು ಎಸ್ ಔಟ್ಸೈಡೇ ತೆಗೆದಿರೋದಲ್ಲ, ತುಂಬ ಸಕ್ಕದಾಗಿ ತೆಗೆದಿದ್ದಾರೆ. ಆ ವಿಜುವಲ್ಸು ಅಷ್ಟೇ ತುಂಬ ಕ್ಲೀನ್ ಆ್ಯಂಡ್ ಪ್ರೆಸೆಂಟ್, ನಿಮ್ಗೆ ನೋಡ್ಬೇಕಾದ್ರೆ ಪ್ಲೆಸೆಂಟ್ ಫೀಲ್ ಕೊಡುತ್ತೆ, ಒಳ್ಳೆ ರಿಯಲಿಸ್ಟಿಕ್ ಫೀಲ್ ಇರುತ್ತೆ. ಅದೊಂದು ಹೈಲೈಟ್ಸ್ ಅಂತ ಹೇಳ್ತೀನಿ ಮೂವಿದು. ಇನ್ನು ಈ ಮೂವಿ ಪಾಸಿಟಿವ್ಸ್ ನೋಡೋದಾದರೆ ಮೇನ್ ಪಾಸಿಟಿವ್ ಬಂದು ಸ್ಟೋರಿನೇ ಒನ್ ಆಫ್ ದ ಇದು ಮೇಯ್ನ್ ಮೂವಿಗೇ ಒಂಥರ ಬ್ಯಾಕ್ ಬೋನ್ ಇದ್ದಂಗೆ. ಸ್ಟೋರಿ ಇಲ್ಲದೇ ಇದ್ದರೆ ಏನೂ ಇರೋಲ್ಲ ಅಂತಂಗೆ ಈ ಮೂವಿ ಎಕ್ಸಾಂಪಲು. ಯಾಕಂದರೆ ಸ್ಟೋರಿನ ಅಷ್ಟು ಕ್ಲೀನಾಗಿ ಬೇಸಾಗಿ ಇಟ್ಕೊಂಡು ಮಾಡಿದ್ದಾರೆ ಈ ಮೂವಿ. ಆ ಸ್ಟೋರಿಗೇ ಆಲ್ಮೋಸ್ಟ್ ಎಲ್ಲರೂ ಜಸ್ಟಿಫೈ ಮಾಡಿದ್ದಾರೆ. ಇದರಲ್ಲಿ ತುಂಬ ಕ್ಯಾರೆಕ್ಟರ್ಸು ಏನಿಲ್ಲ, ಪ್ರಕಾಶ್ ರಾಜು, ನಾಗಚೈತನ್ಯ, ರಾಶಿ ಖನ್ನಾ, ಆಮೇಲೆ ಇನ್ನೊಂದು 2-3 ಕ್ಯಾರೆಕ್ಟರ್ಸು ಆರಾಮಾಗೆ. ಆಮೇಲೆ ಇವರು ಸುಶಾಂತ್ ಇದ್ದಾರೆ, ಅವರು ಈ ನಗರಾನಿ ಕೆ ಮೈಂದಿ ಫೇಮು ಸುಶಾಂತ್ ಸಕ್ಕದ ಮಾಡಿದ್ದಾರೆ. ಅವ್ರದ್ದೊಂದು ಕ್ಯಾರೆಕ್ಟರ್ ಇದೆ. ಜಾಸ್ತಿ ಇಲ್ಲ, ಲಿಟ್ರಲಿ ಫಿಲಿಮ್ ಪೂರ್ತ ನೋಡಿದ್ರೆ ಒಂದು 10 ಕ್ಯಾರೆಕ್ಟರ್ಸ್ ಇರ್ಬೋದು, ಅಷ್ಟರಲ್ಲೇ ಈ ಮೂವಿ ಮಾಡ್ಯಾರೆ. ಅದ್ಭುತವಾಗಿ ಸ್ಟೋರಿ ಬರ್ದು ಕ್ಲೀನಾಗೆ ಪ್ಲೆಸೆಂಟಾಗಿದೆ ಒಂಚೂರು ಎಲ್ಲೂ ನಿಮಗೆ ಒಂಥರ ಡಿಸ್ಟ್ರಾಕ್ಷನ್ಸ್ ಇರಲ್ಲ. ಯಾಕೆ ಇದು ನಡೀತಿದೆ, ಈ ಸ್ಟೋರಿ ಯಾಕೆ ಹಿಂಗೆ ಹೋಗ್ತಿದೆ ಅಂತ ಏನು ಆ ಥರ ಕ್ಲಮ್ಸಿ ಇಲ್ಲ. ನೀಟಾಗೆ ಒಂದು ಸ್ಟಾರ್ಟು, ಒಂದು ಎಂಡು, ಒಂದು ಮಿಡ್ಲ್ ಪಾಯಿಂಟ್ ಇಟ್ಕೊಂಡಿದ್ದಾರೆ ಮೂವೀಲಿ. ಅದನ್ನು ಕ್ಲೀನಾಗಿ ಪ್ರೆಸೆಂಟಾಗಿ ತೋರಿಸಿದ್ದಾರೆ ನಿಮಗೆ. ಅದೊಂದು ಪಾಸಿಟಿವ್ ಈ ಮೂವಿದು. ಇನ್ನೊಂದು ಪಾಸಿಟಿವ್ ಅಂದರೆ ನಾಗಚೈತನ್ಯ ಅವ್ರ ಆ್ಯಕ್ಟಿಂಗ್ ಆಗಲೇ ಹೇಳ್ದಂಗೆ. ಆಲ್ಮೋಸ್ಟ್ ಬೇರೆ ಮೂವೀಸ್ ಕಂಪೇರ್ ಮಾಡಿದ್ರೆ ಇದಕ್ಕೆ ನನಗೆ ಯಾಕೋ ತುಂಬ ಇಷ್ಟ ಆಯಿತು ಅವ್ರ ಆ್ಯಕ್ಟಿಂಗು. ಪ್ಲಸ್ ಅವ್ರದ್ದು ಪರ್ಫಾಮೆನ್ಸ್ ತುಂಬ ಇಂಪ್ರೂವ್ ಆಗಿದೆ. ಬೇರೆ ಮೂವೀಸಲ್ಲಿ ಒಂದು ಸ್ವಲ್ಪ ಏನೋ ಡಿಫ್ರೆಂಟಾಗಿ ಅಷ್ಟು ಟ್ರೈ ಮಾಡ್ತಿರ್ಲಿಲ್ಲ, ಆಲ್ಮೋಸ್ಟ್ ಎಲ್ಲ ಮೂವಿಲಿ ಇದ್ದಂಗೆ ಅದು. ಸ್ವಲ್ಪ ಏನೋ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ ಅಂತ ಅನಿಸುತ್ತೆ. ಒಂಥರ ಸೆಟಲ್ ಪರ್ಫಾಮೆನ್ಸು, ತುಂಬ ನ್ಯಾಚುರಲ್ ಆ್ಯಕ್ಟಿಂಗ್ ಇದೆ ಅನ್ನಿಸ್ತು. ಅದೊಂದು ಪಾಸಿಟಿವ್ ಈ ಮೂವಿದು. ಇನ್ನೊಂದು ಪಾಸಿಟಿವ್ ಅಂದರೆ ಆಗಲೇ ಹೇಳ್ದಂಗೆ ವಿಷುವಲ್ಸು. ವಿಷುವಲ್ಸ್ ಅದು ತುಂಬ ಸಖತ್ತಾಗಿ ತೆಗೆದಿದ್ದಾರೆ. ಅದು ಔಟ್ಸೈಡು ಸ್ನೋ ಬರೋದು, ಅಯ್ಯೋ ಯು ಎಸ್ ಯು ಕೆ ಎಲ್ಲ ತೆಗೆದಿರೋದು ಅನಿಸುತ್ತೆ. ಅದು ಸ್ನೋಯಿ ರೀಜನ್ಸು, ಆಮೇಲೆ ಅವ್ರದ್ದು ಅಮೇರಿಕಾದಲ್ಲಿ ಸಖತ್ತಾಗಿ ತಕ್ಕೊಂಡಿದ್ದಾರೆ. ಅದು ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಆಮೇಲೆ ಅವ್ರು ಸೋಮಪುರಮ ಅಂತ ಅದೊಂದು ಊರು ಬರುತ್ತೆ, ಅದರಲ್ಲೂ ಅಷ್ಟೇ ಒಂದು ವಿಲೇಜ್ ಶಾಟ್ಸ್ ಚೆನ್ನಾಗಿ ತೋರಿಸಿದ್ದಾರೆ. ಅದೊಂದು ಪಾಸಿಟಿವ್ ಅಂತ ಹೇಳ್ತೀನಿ ಮೂವಿದು. ಇನ್ನು ಈ ಮೂವಿ ನೆಗೆಟಿವ್ಸ್ ನೋಡೋದಾದರೆ, ನೆಗೆಟಿವ್ಸ್ ಅಂದರೆ ನಾವು ಈ ಇಂಥ ಮೂವೀಸಲ್ಲಿ ನೆಗೆಟಿವ್ ಸ್ವಲ್ಪ ಟ್ರಿಕಿ ಆಗಿರುತ್ತೆ ಹೇಳೋಕ್ಕೂ. ಯಾಕಂದರೆ ಸ್ಟೋರಿ ಇಷ್ಟ ಆಗ್ಬಿಡುತ್ತೆ, ಪ್ಲಸ್ ಸ್ಟೋರಿ ಇಷ್ಟ ಆದಮೇಲೆ ಆಲ್ಮೋಸ್ಟ್ ಕ್ಯಾರೆಕ್ಟರ್ಸು ಇಷ್ಟ ಆಗ್ಬಿಡುತ್ತೆ, ನೆಗೆಟಿವ್ಸ್ ಹುಡ್ಕೋಕ್ಕೆ ಆಗಲ್ಲ. ಮೇಯ್ನ್ ನನಗನ್ಸ್ದಂಗೆ ಒಂದು ಬಿಗ್ ನೆಗೆಟಿವ್ ಅಂದರೆ ಮ್ಯೂಸಿಕ್ಕು ಮತ್ತು ಸಾಂಗ್ಸು. ಮ್ಯೂಸಿಕ್ಕು ಒಂದು ಬಿ ಜಿ ಎಮ್ ಚೆನ್ನಾಗಿದೆ ಅಷ್ಟೇ, ಆ್ಯಪ್ಟ್ ಬಿ ಜಿ ಎಮ್ ಅಂತ ಯಾವುದೂ ಅನಿಸ್ಲಿಲ್ಲ. ಫೀಲ್ ಗುಡ್ ಮೂವೀಸಲ್ಲಿ ಬಿ ಜಿ ಎಮ್ಗಳು ತುಂಬ ಅದ್ಭುತವಾಗಿರಬೇಕು, ಆವಾಗಲೇ ನಿಮ್ಗೆ ಫೀಲ್ ಗೊತ್ತಾಗೋದು. ಆ ಮೇಯ್ನ್ ಆ ಮ್ಯೂಸಿಕಲ್ಲಿ ಸ್ವಲ್ಪ ಡ್ರಾಬ್ಯಾಕ್ ಆಯಿತು ಅಂತ ಅನ್ನಿಸ್ತು. ಪ್ಲಸ್ ಸಾಂಗ್ಸ್ ಯಾವುದು ಅಷ್ಟು ಹಿಟ್ಟಾಗೂ ಇಲ್ಲ, ಕ್ಯಾಚಿಯಾಗೂ ಇರಲಿಲ್ಲ. ಇಂಥ ಮೂವೀಸಿಗೆ ಸಾಂಗ್ಸ್ ಯಾವುದೋ ಒಂದು 2-3 ಸಾಂಗ್ಸನ್ನು ಸಕ್ಕದಾಗಿರಬೇಕು. ಮೇಯ್ನ್ ಆ ಸಾಂಗ್ಸು ಸ್ವಲ್ಪ ಡಿಸಾಸ್ಟರ್ ಅಂತ ಅನ್ನಿಸ್ತು. ಮಿಕ್ಕಿದೆಲ್ಲ ಓಕೆ, ಸಾಂಗ್ಸ್ ಒಂದು ಸ್ವಲ್ಪ ವರ್ಕೌಟ್ ಮಾಡ್ಬೋದಿತ್ತ ಅಂತ ಅನ್ನಿಸ್ತು. ಅದು ಬಿಟ್ಟರೆ ಇನ್ನೇನಿರಲಿಲ್ಲ. ಆಮೇಲೆ ಇನ್ನೊಂದು ನೆಗೆಟಿವ್ ಅಂದರೆ ಕಮರ್ಷಿಯಲ್ ಎಲಿಮೆಂಟ್ಸು ನನಗೇನು ಅಷ್ಟು ಇಂಪಾರ್ಟೆಂಟ್ ಅಂತ ಅನಿಸಲ್ಲ. ಆದರೂ ಎಲ್ಲ ಒಂದೊಂದು ಕಡೆ ಒಂದು ಕಮರ್ಷಿಯಲ್ ಎಲಿಮೆಂಟ್ ಇಡ್ಬೋದಿತ್ತ. 1-2-3 ಫೈಟ್ಸು ಅಥವಾ 1 ಫೈಟ್ ಚೆನ್ನಾಗಿರೋ ಫೈಟ್ಸು, ಅದು ಯಾವುದೋ ಒಂದೇ ಒಂದು ಫೈಟ್ ಇಟ್ಟಿದ್ದಾರೆ ಅಷ್ಟೇ. ಹಾಕಿ ಸ್ಟಿಕ್ ಹಾಕಿಲಿ ಹೊಡೆದಾಡೋದು ಅದೇ ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಓಕೆ, ಒಂದು ಕಮರ್ಷಿಯಲಾಗಿ ಒಂದೆರಡು ಸೀನ್ ಇಡ್ಬೋದಿತ್ತೇನೋ ಎಲ್ಲ ನಾ ಒಂದು ಕಡೆ. ಯಾಕಂದರೆ ಅವ್ರದ್ದು ಒಂದು ಹಾಕಿ ಬ್ಯಾಕ್ಗ್ರೌಂಡ್ ಕಾಲೇಜ್ ಬ್ಯಾಕ್ಗ್ರೌಂಡ್ ಬರುತ್ತೆ, ಆ ಕಮರ್ಷಿಯಲಲ್ಲಿ ಸ್ವಲ್ಪ ಚೆನ್ನಾಗಿ ಇನ್ನೂ ಕೊಡ್ಬೋದಿತ್ತೇನೋ ಅಂತ ಅನ್ನಿಸ್ತು. ಅದೇ ಒಂದು ಇನ್ನೊಂದು ನೆಗೆಟಿವು. ನೆಗೆಟಿವ್ ಅಂದರೆ ತುಂಬ ಕ್ಯಾರೆಕ್ಟರ್ಸ್ ಇಲ್ಲ, ಆಮೇಲೆ ಸ್ಟೋರಿನೂ ಅಷ್ಟೇ. ಸ್ಟೋರಿಗೆ ಏನು ಬೇಕೋ ಅದೇ ಮಾಡ್ಕೊಂಡಿದ್ದಾರೆ. ಕ್ಯಾರೆಕ್ಟರ್ಸ್ ನಿನ್ನೆ ಏನಾರ ಬರಿಬೋದಿತ್ತ ಇನ್ವಾಲ್ವ್ಮೆಂಟಲ್ಲಿ ಅಂತ ಅನಿಸ್ತು. ಆಮೇಲೆ ಹೀರೋಯಿನ್ ಕ್ಯಾರೆಕ್ಟರ್ಸು ಅಷ್ಟೇ, ಇಬ್ಬರು ಕ್ಯಾರೆಕ್ಟರ್ಸು ತುಂಬ ಲೈಟು, ಜಾಸ್ತಿ ಇಲ್ಲ. ಒಂದು 20-20 ಮಿನಿಟ್ಸ್ ಅನಿಸುತ್ತೆ ಅಷ್ಟೇ. ಬರೀ ನಾಗಚೈತನ್ಯನೇ ಫುಲ್ಲು ಕಾನ್ಸಂಟ್ರೇಟ್ ಮಾಡಿದ್ದಾರೆ. ನಾಗಚೈತನ್ಯ ಮತ್ತು ಸುಶಾಂತ್ ಇದ್ದಾರಲ್ಲ, ಈ ನಗರ ನಿಕೆ ಮೇಂದಿ ಫೇಮ ಸುಶಾಂತ್, ಅವರು ಅಷ್ಟೇ ನನಗೆ ಜಾಸ್ತಿ ಅನಿಸಿದ ಮೂವಿಲಿ. ಮಿಕ್ಕಿದ್ದು ಈ ಎರಡು ಹೀರೋಯಿನ್ನ ಸ್ವಲ್ಪ ಯುಟಿಲೈಸ್ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ ಅನ್ನಿಸ್ತು. ಅದೊಂದು ನೆಗೆಟಿವು. ಆಮೇಲೆ ಒನ್ ವರ್ಡಲ್ಲಿ ಈ ಮೂವಿ ಬಗ್ಗೆ ಹೇಳೋದಾದರೆ, ಒನ್ ಆಫ್ ದ ಫೈನೆಸ್ಟ್ ಮೂವೀಸ್ ಇನ್ ರೀಸೆಂಟ್ ಟೈಮ್ಸ್ ಅಂತ ಹೇಳ್ತೀನಿ. ಅದು ಈ ಥರ ಸ್ಟೋರಿ ಓರಿಯೆಂಟೆಡ್ ಮೂವಿ ತುಂಬ ರೇರು ಬರೋದು. ಅದು ನಾಗಚೈತನ್ಯ ಅವ್ರದ್ದು ಹಳೆ ಮೂವೀಸಲ್ಲಿ ನೋಡಿದ್ರೆ ನನಗೇನು ಅದು ಈ ಥರ ಮೂವಿ ಯಾವುದು ಮಾಡಿರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಗುಡ್ ಅಟೆಂಪ್ಟ್, ಆರಾಮಾಗಿ ಹೋಗಿ ನೋಡ್ಬೋದು. ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನನಿಸುತ್ತೆ. ನನಗನ್ಸ್ದಂಗೆ ಒಂದು 10 8 ಪೀಪಲ್ಸ್ಗಂತೂ ಆರಾಮಾಗಿ ಇಷ್ಟ ಆಗುತ್ತೆ. ಇನ್ನೊಂದು 2 ಪೀಪಲ್ಸ್ಗೇನೋ ಸ್ವಲ್ಪ ಅಲ್ಲಿ ಬೋರ್ಗಿರೋ ಅನಿಸ್ಬೋದೇನೋ. ಆದರೆ ಈ ಮೂವಿಗೆ ನಾನು ನೋಡ್ತಿರೋಂಗೆ ತುಂಬ ನೆಗೆಟಿವ್ ಕಮೆಂಟ್ಸು ರಿವ್ಯೂಸ್ ಎಲ್ಲ ಬರ್ತಿದೆ. ನನಗೆ ಗೊತ್ತಿರೋಂಗೆ ಸುಮ್ಮನೆ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ.
ನನಗನ್ಸ್ದಂಗೆ ಗುಡ್ ಮೂವೀಸಿಗೆ ಸಪೋರ್ಟ್ ಮಾಡಬೇಕು, ಇಂಥ ಮೂವೀಸಿಗೆಲ್ಲ ನನಗನ್ಸ್ದಂಗೆ ಆರಾಮಾಗಿ ಸಪೋರ್ಟ್ ಮಾಡ್ಬೋದು. ಒಂಥರ ಪಾಸಿಟಿವ್ ವೈಬ್ ಕೊಡೋ ಮೂವಿ, ಅದಕ್ಕೆ ತುಂಬ ನೆಗೆಟಿವ್ ರಿವ್ಯೂಸ್ ಬರ್ತಿದೆ. ಸುಮ್ಮನೆ ಏನೋ ಮಾಡೋ ಕೆಲಸ ಇಲ್ಲ ಅಂದ್ಬಿಟ್ಟು ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಿದ್ದಾರೆ. ಪಾಪ ಅವ್ರಿಗೂ ಈ ಥರ ಮೂವಿ ಡಿಸಾಸ್ಟರ್ ಆಗೋದು ತುಂಬ, ಮೂವಿಗೆ ಒಂಥರ ಇದ್ದಾದಂಗೆ ಫ್ಲಾಪ್ ಆದರೆ ಇದು ಇಂಥ ಮೂವಿ ಫ್ಲಾಪ್ ಆಗಬಾರ್ದು. ಓಡ್ಬೇಕು ಇಂಥ ಮೂವಿಗಳು, ಓಡಿದ್ರೆ ನೆಕ್ಸ್ಟು ಆ ಡೈರೆಕ್ಟ್ರು ಇನ್ನೂ ಎಕ್ಸ್ಪೆರಿಮೆಂಟ್ಸ್ ತೊಗೊಂಡು ಮಾಡೋಕ್ಕೆ ಚಾನ್ಸ್ ಇರುತ್ತೆ. ಇಂಥ ಮೂವಿಗಳನ್ನ ಯಾವತ್ತೂ ಸಪೋರ್ಟ್ ಮಾಡಬೇಕು. ಸೊ ನಾನಂತೂ ಖಂಡಿತ ರೆಕಮೆಂಡ್ ಮಾಡ್ತೀನಿ ಎಲ್ಲರಿಗೂ ಹೋಗಿ ಥಿಯೇಟ್ರಲ್ಲೇ ಮೂವಿ ನೋಡಿ ಅಂತ. ನಂದು ರೇಟಿಂಗ್ ಬಂದು 3.5 out of 5. ನೀವು ಆಲ್ರೆಡಿ ಮೂವಿ ನೋಡಿದರೆ ನಿಮ್ಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.